ಸೊ ಫ್ರೆಂಡ್ಸ್, ಇವತ್ತು ನಾವು ಚಿಕನ್ ಬಿರಿಯಾನಿಯನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಬೇಕಾಗಿರೋ ಐಟಮ್ಸ್ಗಳಂದರೆ 4 ಈರುಳ್ಳಿ ಚಾಪ್ ಮಾಡಿದ್ದು ಮತ್ತು ಬೆಳ್ಳುಳ್ಳಿ. ಇಷ್ಟು 1 kg ಚಿಕನ್ ಬಿರಿಯಾನಿ ಮಾಡಲು ಇಷ್ಟು ಬೆಳ್ಳುಳ್ಳಿ ಬೇಕಾಗುತ್ತದೆ. ಚಾಪ್ ಮಾಡಿದ ಟೊಮಾಟೊ ಹಣ್ಣುಗಳು, ಕೊತ್ತಂಬರಿ, ಪುದೀನ ಹಾಗೂ ಶುಂಠಿಯನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದೆ. ಸೊ ಇಲ್ಲಿ ಗರಂ ಮಸಾಲೆ ಐಟಮ್ಸ್ ನೋಡಿದ್ರೆ ಚಕ್ಕೆ, ಲವಂಗ, ಹೂವು ಮತ್ತು ಒಂದು 4 ಪೀಸ್ ಏಲಕ್ಕಿಯನ್ನು ತೊಗೊಂಡಿದೆ. ಇವೆಲ್ಲವನ್ನು ಈಗ ನಾವು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ. ಸೊ ಈ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ಚೆಂದಾಗಿ ಪೇಸ್ಟ್ ಮಾಡಬೇಕು. ಈಗ ನಾವು ಬರೀ ಇದಿಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡೋಣ. ಆಮೇಲೆ ನಂತರ ಈರುಳ್ಳಿ ಮತ್ತು ಟೊಮೊಟೊಯನ್ನು ಇನ್ನೊಂದ್ಸತಿ ಪೇಸ್ಟ್ ಮಾಡಿಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ವಿ. ಆಮೇಲೆ ನಂತರ ಈ ಚಾಪ್ ಮಾಡಿದ ಈರುಳ್ಳಿ ಮತ್ತು ಟೊಮಾಟೊ ಮತ್ತು ಗರಂ ಮಸಾಲೆಯನ್ನು ಹಾಕಿಕೊಳ್ಳೋಣ. ನಂತರ ಈರುಳ್ಳಿಗಳನ್ನು ಹಾಕಿಕೊಳ್ಳೋಣ. ಈಗ ಇದನ್ನು ಇನ್ನೊಂದು ಸತಿ ಮಿಕ್ಸಿ ಹಾಕಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಪೇಸ್ಟ್ ಆಗಿರಬೇಕು. ಸೊ ಸ್ವಲ್ಪ ತೆರಿಬೆರಿಯಾಗಿದ್ದರೂ ನಡೀತದೆ. ಸೊ ಫ್ರೆಂಡ್ಸ್, ಬಿರಿಯಾನಿ ಮಾಡೋಕ್ಕೆ ಫಸ್ಟು ನಾವು ಕುಕ್ಕರನ್ನು ಕಾಯಲಿಕ್ಕೆ ಇಟ್ಟಿದ್ದೇವೆ. ನಂತರ ಎಷ್ಟು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬಹುದು? ಸೊ ಒಂದು 7-8 ಟೇಬಲ್ ಸ್ಪೂನ್ ಎಣ್ಣೆಯನ್ನು ರಿಫೈನ್ಡ್ ಆಯಿಲ್ ಹಾಕೋಬೇಕು. 1 kg ಚಿಕನ್ ಬಿರಿಯಾನಿಗೆ 7-8 ಸ್ಪೂನ್ ಆಯಿಲ್ ಹಾಕೋಬೇಕು. ಬೇಕಂದರೆ ನೀವು ನೋಡಿಕೊಂಡು ಹಾಕ್ಕೊಳ್ಬೋದು. ಸೊ ಈಗ ಕಟ್ ಮಾಡಿರುವಂಥ ಮೆಣಸಿನಕಾಯನ್ನು ಹಾಕಿದ್ದೇವೆ. ನಂತರ ಚಾಪ್ ಮಾಡಿದ ಈರುಳ್ಳಿಯನ್ನು ಹಾಕಿಕೊಳ್ಳಬೇಕು. ಸ್ವಲ್ಪ ಗೋಲ್ಡನ್ ಫ್ರೈ ಬರೋ ಮಟ್ಟ ಫ್ರೈ ಮಾಡಿಕೊಳ್ಳಬೇಕು. ಈಗ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳೋಣ. ಅಂದರೆ ಈರುಳ್ಳಿ ಬೇಗ ಬೇಯಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳಬೇಕು. ನಂತರ ಚಾಪ್ ಮಾಡಿಟ್ಕೊಂಡಿದ್ದ ಪುದೀನ ಮತ್ತು ಕೊತ್ತಂಬರಿಯನ್ನು ಹಾಕಿಕೊಳ್ಳಬೇಕು. ಹಾಕಿಕೊಂಡು ಫ್ರೈ ಮಾಡಬೇಕು. ಸೊ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ಮಟ್ಟ ಫ್ರೈ ಮಾಡ್ಕೊಳ್ಬೇಕು. ನಂತರ ಚಾಪ್ ಮಾಡಿದ ಟೊಮಾಟೊ ಹಣ್ಣನ್ನು ಹಾಕ್ಕೊಳ್ಳಬೇಕು. ಅದನ್ನು ಸಹಿತ ಫ್ರೈ ಮಾಡಿಕೊಳ್ಳಬೇಕು. ಸೊ ಇದು ಎಲ್ಲಿವರೆಗೆ ಫ್ರೈ ಮಾಡಬೇಕಂದ್ರೆ ಸ್ವಲ್ಪ ಟೊಮಾಟೊ ಹಣ್ಣು ಮೆತ್ತಗಾಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೋಬೇಕು. ನಂತರ ಈ ಚಿಕನ್ ತೊಳೆದಿಟ್ಕೊಂಡಿತ್ತಲ್ಲ, ಆ ಚಿಕನನ್ನು ಹಾಕಿಕೊಳ್ಳಬೇಕು. ಸೊ ನಂತರ ಇದಕ್ಕೆ ಸ್ವಲ್ಪ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ರುಬ್ಬಿಕೊಂಡಿಟ್ಟುಕೊಂಡ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಸೊ ಆಗಲೇ ನಾವು ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿಕೊಳ್ಬೇಕು. ಅರಿಶಿನದ ಪುಡಿಯನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು.
ನಂತರ ಇದಕ್ಕೆ 1 kg ಬಿರಿಯಾನಿಗೆ ಎಷ್ಟು ನೀರು ಬೇಕು, ಅಂದರೆ 1 kg ಅಕ್ಕಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಎಷ್ಟು ಉಪ್ಪು ಬೇಕಾಗುವುದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ಅಕ್ಕಿಯನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಇದಕ್ಕೆ ಕ್ಯಾಪ್ ಹಾಕಿ ತೆಗೆದ್ರೆ ಬಿರಿಯಾನಿ ರೆಡಿ ಆಗ್ತದೆ.